ವಿಶೇಷವಾಗಿ ಕಳೆದ 9 ವರ್ಷಗಳಲ್ಲಿ ರಾಷ್ಟ್ರದಲ್ಲಿ ಮೋದಿ ಅವರ ಸರ್ಕಾರ ಇರ್ಬೋದು, ರಾಜ್ಯದಲ್ಲಿ 4 ವರ್ಷದಿಂದ ಯಡಿಯೂರಪ್ಪ ಮತ್ತು ಬೊಮ್ಮಾಯಿ ಸರ್ಕಾರದ ಕಾಯಿ ಕಳೆದ ನೋಡಿದ್ರು. ಹಿಂದೆ ಸಿದ್ದರಾಮಯ್ಯ ಇದ್ದಂಥ ಕಾಲದಲ್ಲಿ ಇರುವಂಥ ಅಭಿವೃದ್ಧಿ ಕಾರ್ಯಗಳು, ಭ್ರಷ್ಟಾಚಾರ ರಹಿತ ಸರ್ಕಾರ ಮತ್ತು ಜನಸ್ನೇಹಿ ಎಲ್ಲರ ಪರವಾಗಿರುವಂಥ ಸರ್ಕಾರವನ್ನು ತಾವು ಆಡಳಿತ ನೋಡಿದ್ರು. ಅದಕ್ಕಾಗಿ ಮತ್ತೊಮ್ಮೆ ಆ ರೀತಿ ಹಂತ ಸರ್ಕಾರ ಬರಬೇಕು, ಜನಸಾಮಾನ್ಯರ ಪರವಾಗಿ ಉತ್ತಮ ಸರ್ಕಾರ ಬರಬೇಕಾದ್ರೆ ಈ ಸಾರಿ ಬದಲಾವಣೆ ಖಂಡಿತ. ಅದು ಗೋಕಾಕ್ ಇರಬಹುದು ಅಥವಾ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಮೇಲೆ ಆಗಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ವಿಶೇಷವಾಗಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಿಗೆ ಆಗಬೇಕಾಗಿದೆ. ಅಲ್ಲಿ ಬಹುಶಃ ಭಾಳ ತಿಂಗಳಿಂದ ಹೇಳಿದ್ರು, ಯುವ ಪ್ರಸಾದ್ ಇಲ್ಲ ನೀವೆಲ್ಲ ಈಗ ನಾ ಹೇಳಿ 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 ಸಾಕಾಗಿ ನಾವು ಸುಮ್ಮನೆ ಹೇಳಿದ್ವಿ. ಬಾಯಿ ಎಲೆಕ್ಷನಲ್ಲಿ ಸಾಕಷ್ಟು ಹೇಳಿದ್ದೀವಿ, ಎಂ ಪಿ ಚುನಾವಣೆ ಹೇಳಿದ್ವಿ, ಅದಕ್ಕಿಂತ ಮುಂಚೆ ಸಾಕಷ್ಟು ಹೇಳಿದ್ರು ಕೂಡ ಅದಕ್ಕೆ ಅಷ್ಟೇನೋ ಭಾಳ ಬೆಂಬಲ ವ್ಯಕ್ತ ಆಗಿಲ್ಲ. ಈ ಸಾರಿ ಹೇಳ್ತಾಗ ನೋಡೋಣ, ನಾವಕ್ಕೆ ಅಭಿವೃದ್ಧಿ ಆಗಬೇಕು, ನಮ್ಗೆ ಸಿಕ್ಕಂಥ ರಾಜಕೀಯ ಅಧಿಕಾರದಿಂದ ಜನಸೇವೆ ಆಗಬೇಕು, ನಮ್ಮ ಸೇವೆ ಆಗಬಾರ್ದು ಜನಸೇವೆ ಆಗಬೇಕಂತ ನಾವು ಬಹಳ ಸಲ ಪ್ರತಿಪಾದನೆ ಮಾಡಿದ್ವಿ. ಸಾಕಷ್ಟು ಶಿಕ್ಷಣ ಡೆವಲಪ್ಮೆಂಟ್ ಆಗಬೇಕು, ಕೈಗಾರಿಕಾ ಉದ್ಯಮಗಳು ಗೋಕಾಕ್ ತಾಲೂಕಲ್ಲಿ ಪ್ರಾರಂಭ ಆಗಬೇಕು, ನೀರಾವರಿ ಯೋಜನೆ ಆಗ್ತಂತ ಸರ್ ಹಲವಾರು ಬಾರಿ ನಾನು ವಿಷಯಗಳನ್ನ ಮಂಡನೆ ಮಾಡಿದ್ದೇನೆ. ಅದೆಲ್ಲ ಪ್ರತಿಪಾದನೆ ಆಗಬೇಕಾಗಿದೆ, ಜಾರಿ ಆಗಬೇಕಾದ್ರೆ ಸರ್ಕಾರ ಕಾಂಗ್ರೆಸ್ ಖಂಡಿತವಾಗಿ ಕರ್ನಾಟಕದಲ್ಲಿ ಬರಬೇಕು, ಗೋಕಾಕ್ ಬರಲಿ ಬರಬೇಕು, ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸ್ಥಾನವನ್ನು ನಾವು ಗೆಲ್ಲಲಿಕ್ಕೆ ಪ್ರಯತ್ನ ಮಾಡಬೇಕು. ಖಂಡಿತವಾಗಿ ಏನು ಸಿದ್ದರಾಮಯ್ಯ ಕೊಟ್ಟಂಥ ಆಡಳಿತದ ಅಭಿವೃದ್ಧಿ ಕಾರ್ಯಗಳು ಕಾರ್ಯವರ್ತನೆಗಳು ಒಳ್ಳೆಯ ಸ್ವಚ್ಛ ಸರ್ಕಾರ ಮತ್ತೆ ಬರಬೇಕಾದ್ರೆ ಕಾಂಗ್ರೆಸ್ ಖಂಡಿತವಾಗಿ ಬರುವಂಥ ಬಹುಮತ ಪಡೆದು ಸರ್ಕಾರ ರಚನೆ ಮಾಡಲಿಕ್ಕೆ ತಮ್ಮೆಲ್ಲರೂ ಬಹಳ ಆಸೆವಾಗಿದೆ. ಡಾಕ್ಟರ್ ಅವರು ಕೂಡ ರಾಜಕೀಯ ಅವರಿಗೆ ಬರಬೇಕಂತ ಬಂದಾರಲ್ಲ, ನಾನು ಸೇವೆ ಮಾಡಬೇಕು, ಜನರ ಸೇವೆ ಮಾಡಬೇಕು ನನ್ನ ವೃತ್ತಿ ಭೇಟಿ ಅಂತ ಕೂಡ ಇವತ್ತು ರಾಜಕೀಯ ಪ್ರವೇಶ ಮಾಡಿದರೆ ಅವನ್ನೆಲ್ಲ ನಾವು ಸರ್ಕಾರ ಮಾಡೋಣ, ಬೆಂಬಲಿಸೋಣ. ಹಿಂದೆ ಸಾಕಷ್ಟು ಚುನಾವಣೆಯಲ್ಲಿ ಕೂಡ ನಾವು ಬಹಳ ಚಿತ್ತಾಜಿತ್ತಿಯಿಂದ ಕಾಂಗ್ರೆಸ್ ಪಕ್ಷವನ್ನು ಇಲ್ಲಿ ಕೆಲಸಕ್ಕೆ ನಾವು ಪ್ರಯತ್ನ ಮಾಡಿದ್ವಿ. ಆದರೆ ಎರಡು ಸಂದರ್ಭದಲ್ಲಿ ನಮ್ಗೆ ಸಾಧ್ಯ ಆಗಿಲ್ಲ. ಅದು ಕೂಡ ಈ ಸಾರಿ ನಾವೆಲ್ಲ ಒಗ್ಗಟ್ಟಾಗಿ ಇರ್ಬೋದು, ನಾಳೆ ಇರಬಹುದು, ಸ್ಥಳೀಯ ಎಲ್ಲ ಮುಖಂಡರು ಡಾಕ್ಟರ್ ಪರವಾಗಿ ನಿಂತು ನಾವೆಲ್ಲ ಹೋರಾಟಗಳನ್ನು ಸಂಘಟನೆ ಮಾಡೋಣ ಮತ್ತು